ವರುಣ ಮತ್ತು ಶಿಕಾರಿಪುರ ಕ್ಷೇತ್ರದಲ್ಲಿ ಮ್ಯಾಚ್ ಫಿಕ್ಸಿಂಗ್ ಆಗಿದೆಯಾ ಅನ್ನೋ ಪ್ರಶ್ನೆ ಇದೀಗ ಉದ್ಭವ ಆಗ್ತಾ ಇದೆ. ವರುಣಿಂದ ಸಿದ್ದರಾಮಯ್ಯನವರು, ಶಿಕಾರಿಪುರದಿಂದ ಬಿಎಸ್ ವಿಜೇಂದ್ರ ಅವರು ಮ್ಯಾಚ್ ಫಿಕ್ಸಿಂಗ್ ಆಗಿದೆಯಾ ಎರಡು ಕ್ಷೇತ್ರದಲ್ಲೂ ಗೆಲ್ಲೋದಕ್ಕೆ. ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಹಾಕಿದ್ದ ಬಾಂಬ್ ನಿಜಾನ? ಸಿದ್ದರಾಮಯ್ಯ ಬಿಎಸ್ವೈ ನಡುವೆ ಮ್ಯಾಚ್ ಫಿಕ್ಸಿಂಗ್ ಆಗಿದ್ಯಾ? ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ ತಲೆಯೇ ಕೆಡಿಸಿಕೊಳ್ಳದ ಮಾಜಿ ಸಿಎಂ ಸಿದ್ದರಾಮಯ್ಯ, ಸಚಿವ ವಿ ಸೋಮಣ್ಣ, ಸಿದ್ದರಾಮಯ್ಯ ನಡುವೆ ಉತ್ತಮ ಬಾಂಧವ್ಯ ಇದೆ, ಹೀಗಾಗಿ ವರುಣಾದಿಂದ ಕಣಕ್ಕಿಳಿಯಲು ವಿ ಸೋಮಣ್ಣ ಹಿಂದೇಟನ್ನು ಹಾಕ್ತಾ ಇದ್ದಾರೆ. ವರುಣಾ ಕ್ಷೇತ್ರದಿಂದ ಬಿಎಸ್ವೈ ಪುತ್ರ ಬಿವೈ ವಿಜೇಂದ್ರ ಸ್ಪರ್ಧೆಗೆ ಒತ್ತಾಯ ಕೇಳಿ ಬರ್ತಾ ಇದೆ. ಆದರೆ ಶಿಕಾರಿಪುರದಲ್ಲೇ ವಿಜೇಂದ್ರ ಸ್ಪರ್ಧೆ ಅಂತ ಈಗಾಗಲೇ ಬಿಎಸ್ವೈ ಘೋಷಣೆ ಮಾಡಿದ್ದಾಯಿತು. ದೇವನೂರು ಪ್ರತಾಪ್, ಕಾಪು, ಸಿದ್ದಲಿಂಗ ಸ್ವಾಮಿ, ಸದಾನಂದ ಹೆಸರು ಶಿಫಾರಸು ಮಾಡಿದ್ರು. ಬಿಎಸ್ವೈ ವರುಣ ಶಿಕಾರಿಪುರ ಕ್ಷೇತ್ರದಲ್ಲಿ ಮ್ಯಾಚ್ ಫಿಕ್ಸಿಂಗ್ ಆಗಿದೆಯಾ? ಶಿಕಾರಿಪುರದಲ್ಲಿ ವಿಜೇಂದ್ರ ಅವರೇ ಗೆಲ್ಲಬೇಕು, ವರುಣಿಂದ ಸಿದ್ದರಾಮಯ್ಯನವರೇ ಗೆಲ್ಲಬೇಕು, ಈ ರೀತಿಯಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಮ್ಯಾಚ್ ಫಿಕ್ಸಿಂಗ್ ಆಗಿದೆಯಾ ಅಂತ. ಒಂದು ಕಡೆ ವರುಣಿಂದ ವಿಜೇಂದ್ರ ಅವರು ಸ್ಪರ್ಧೆ ಮಾಡ್ತಾರಾ ಅಂತ ವಿಚಾರ ಗುಸುಗುಸು ಕೇಳಿ ಬರ್ತಾ ಇತ್ತು. ಆದರೆ ಇದಕ್ಕೆ ಬಹಿರಂಗವಾಗಿ ಬಿಎಸ್ವೈ ಹೇಳ್ತಾರೆ, ಇಲ್ಲ, ವಿಜೇಂದ್ರ ಶಿಕಾರಿಪುರದಿಂದನೇ ಸ್ಪರ್ಧೆ ಮಾಡ್ತಾರೆ ಅಂತ. ಸೊ ಅದಾದ ನಂತರ ಹಾಗಾದರೆ ಬಿಜೆಪಿಯಿಂದ ಸಿದ್ದರಾಮಯ್ಯನವರ ವಿರುದ್ಧ ಯಾರನ್ನ ಕಣಕ್ಕಿಳಿಸ್ತಾರೆ ಅನ್ನೋ ಪ್ರಶ್ನೆ ಕೂಡ ಇತ್ತು. ಹೀಗಾಗಿ ಕುಮಾರಸ್ವಾಮಿಯವರು ಒಂದು ಬಾಂಬ್ ಹಾಕ್ತಾರೆ, ಶಿಕಾರಿಪುರ ಮತ್ತು ವರುಣಾದಲ್ಲಿ ಮ್ಯಾಚ್ ಫಿಕ್ಸಿಂಗ್ ಆಗಿದೆ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ, ನಾವು ಶಿಕಾರಿಪುರಕ್ಕೆ ತಲೆ ಹಾಕಲ್ಲ, ನೀವು ವರುಣಾಗ್ ತಲೆ ಹಾಕಬೇಡಿ, ಸಿದ್ದರಾಮಯ್ಯನವರು ಅಲ್ಲಿ ಗೆಲ್ಲಬೇಕು, ಇಲ್ಲಿ ವಿಜೇಂದ್ರ ಗೆಲ್ಲಬೇಕು ಅಷ್ಟೇ, ಯಾರು ಕೂಡ ಪ್ರಬಲ ಅಭ್ಯರ್ಥಿಯನ್ನು ಹಾಕಬಾರ್ದು ಎರಡೂ ಪಕ್ಷ ಅನ್ನೋ ನಿಟ್ಟಿನಲ್ಲಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಬಿಜೆಪಿ ಕಾಂಗ್ರೆಸ್ನವರು ಅನ್ನೋ ಒಂದು ಹೊಸ ಬಾಂಬನ್ನು ಎಚ್ ಡಿ ಕೆ ಸಿಡಿಸಿದ್ರು. ಹಾಗಾದ್ರೆ ನಿಜನಾ ಅನ್ನೋ ಪ್ರಶ್ನೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆನಂದ್ ನೀಡ್ತಾ ಹೋಗ್ತಾರೆ. ಆನಂದ್, ಈಗ ಕುಮಾರಸ್ವಾಮಿಯವರು ಮ್ಯಾಚ್ ಫಿಕ್ಸಿಂಗ್ ಆಗಿದೆ ಅನ್ನೋ ಒಂದು ವಿಚಾರ ಹೊಸ ಬಾಂಬನ್ನು ಹಾಕಿದ್ರು. ಸೊ ಈಗಿನ ಡೆವಲಪ್ಮೆಂಟ್ಸನ್ನು ಬಿಜೆಪಿಯಲ್ಲಿ ನೋಡ್ತಾ ಹೋಗೋದಾದರೆ, ಸಿದ್ದರಾಮಯ್ಯನವರ ವಿರುದ್ಧವಾಗಿ ಪ್ರಬಲ ಒಂದು ಅಭ್ಯರ್ಥಿಯನ್ನು ಹಾಕಬೇಕಾಗಿರುವಂಥ ಜವಾಬ್ದಾರಿ ಈಗ ಬಿಜೆಪಿಗಿದೆ. ಆದರೆ ಎಲ್ಲೋ ಒಂದು ಕಡೆ ಹಿಂದೇಟು ಆಗ್ತಿದೆಯಾ ಬಿಜೆಪಿ ಅನ್ನೋ ವಿಚಾರ. ಏನೆಲ್ಲ ಅಪ್ಡೇಟ್ಸ್ ನೀಡ್ತಾ ಹೋಗ್ತೀರಾ ಈ ಮ್ಯಾಚ್ ಫಿಕ್ಸಿಂಗ್ ವಿಚಾರವಾಗಿ? ಖಂಡಿತವಾಗ್ಲೂ ವಿದ್ಯಾ, ಈಗಾಗಲೇ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಒಂದು ಬಾಂಬ್ ಹಾಕಿದ್ರು. ವರುಣಾದಲ್ಲಿ ಬಿಜೆಪಿ ಮತ್ತೆ ಕಾಂಗ್ರೆಸ್ ನಡುವೆ ಒಪ್ಪಂದ ಆಗಿದೆ, ಅಲ್ಲಿ ಮ್ಯಾಚ್ ಫಿಕ್ಸಿಂಗ್ ಆಗಿದೆ ಅನ್ನೊಂದು ಬಾಂಬ್ ಅನ್ನ ಹಾಕಿದ್ರು. ಸದ್ಯದ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ ಕುಮಾರಸ್ವಾಮಿ ಅವರು ಹಾಕಿದ್ದ ಬಾಂಬ್ ನಿಜ ಅಂತಾನೆ ಒಂದು ವಿಮರ್ಶೆ ಮಾಡಬಹುದು. ಯಾಕೆಂತಂದ್ರೆ ವರುಣಾದಲ್ಲಿ ಪ್ರಬಲ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋದಕ್ಕೆ ಬಿಜೆಪಿ ನಾಯಕರು ತೀರ್ಮಾನ ಮಾಡಿಲ್ಲ. ವಿಜೇಂದ್ರ ಅವರನ್ನ ಸ್ಪರ್ಧೆ ಮಾಡಬೇಕು ಅಂತ ಮೊದಲಿಂದಲೂ ಕೂಡ ಅಲ್ಲಿನ ಸ್ಥಳೀಯ ನಾಯಕರು ಕಾರ್ಯಕರ್ತರು ಬಹಳಷ್ಟು ಒಂದು ಒತ್ತಾಯವನ್ನ ಮಾಡ್ತಾ ಇದ್ರು. ಆದ್ರೆ ವರುಣಾದಲ್ಲಿ ವಿಜೇಂದ್ರ ಸ್ಪರ್ಧೆ ಬೇಡ, ಅವರು ಶಿಕಾರಿಪುರದಿಂದಲೇ ಸ್ಪರ್ಧೆ ಮಾಡ್ಲಿ ಅಂತ ಯಡಿಯೂರಪ್ಪ ಅವರು ಹೈಕಮಾಂಡ್ ವಿರುದ್ಧ ತೊಡೆ ತಟ್ಟಿ ಘೋಷಣೆಯನ್ನ ಮಾಡಿದ್ರು. ಈ ಕಡೆ ಶಿಕಾರಿಪುರಕ್ಕೆ ಹೋದ್ರು ಕೂಡ ಅಂತದೇ ಒಂದು ಪರಿಸ್ಥಿತಿ ಇದೆ. ಸದ್ಯ ಶಿಕಾರಿಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಹಾಕೋದಿಕ್ಕೆ ಬಹಳಷ್ಟು ಒಂದು ಮೀನಾಮೇಷವನ್ನ ಕಾಂಗ್ರೆಸ್ ನಾಯಕರು ಎಣಿಸ್ತಾ ಇದ್ದಾರೆ. ಪ್ರಮುಖವಾಗಿ ಅಲ್ಲಿ ಪ್ರಬಲ ಅಭ್ಯರ್ಥಿಯನ್ನ ಶಿಕಾರಿಪುರದಲ್ಲಿ ಕಣಕ್ಕಿಳಿಸಬೇಕು ಅಂತ ನಿನ್ನೆ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿ ಶಿಕಾರಿಪುರದ ಕಾಂಗ್ರೆಸ್ ನಾಯಕರು ಕೂಡ ಬಹಳಷ್ಟು ಒಂದು ಒತ್ತಾಯವನ್ನ ಮಾಡಿದ್ರು. ಆದ್ರೆ ಶಿಕಾರಿಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ ಸಿದ್ದರಾಮಯ್ಯನವರು ಯಾವುದೇ ರೀತಿಯ ಒಂದು ತಲೆನೇ ಕೆಡಿಸ್ಕೊಂಡಿಲ್ಲ. ಆ ಒಂದು ವಿಚಾರಗಳನ್ನ ಗಮನಿಸಿದ್ದೆ ಆದಲ್ಲಿ ಖಂಡಿತವಾಗ್ಲೂ ಇವರ ನಡುವೆ ಏನೋ ರೀತಿಯ ಒಂದು ಒಪ್ಪಂದ ಆಗಿದೆ, ಮ್ಯಾಚ್ ಫಿಕ್ಸಿಂಗ್ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಸದ್ಯ ಈಗ ವರುಣಾದಲ್ಲೂ ಕೂಡ ಪ್ರಬಲ ಅಭ್ಯರ್ಥಿಯನ್ನ ಕಣಕ್ಕಿಳಿಸಬೇಕು ಅಂತ ಬಿಜೆಪಿ ನಾಯಕರು ಸ್ಥಳೀಯ ಮಟ್ಟದಲ್ಲಿ ಒತ್ತಾಯ ಮಾಡ್ತಾ ಇದ್ದಾರೆ. ಜೊತೆಗೆ ವಿಜೇಂದ್ರನೇ ವರುಣಾದಲ್ಲಿ ನಿಲ್ಲಬೇಕು ಅನ್ನೋ ಒಂದು ಪಟ್ಟನ್ನ ಕಾರ್ಯಕರ್ತರು ಹಿಡಿದಿದ್ದಾರೆ. ಆದ್ರೆ ಈ ಕಡೆ ಶಿಕಾರಿಪುರದಲ್ಲೂ ಕೂಡ ನಾಗರಾಜ್ ಅನ್ನೋರ್ಗೆ ಪ್ರಬಲ ಅಭ್ಯರ್ಥಿ ಇದ್ದಾರೆ, ಅವ್ರಿಗೆ ಟಿಕೆಟ್ ಅನ್ನ ಕೊಡಬೇಕು ಅಂತ ಸ್ಥಳೀಯ ಕಾರ್ಯಕರ್ತರು ಒತ್ತಾಯವನ್ನ ಮಾಡ್ತಾ ಇದ್ರೆ. ಆದ್ರೆ ಇಬ್ಬರು ನಾಯಕರು ಕೂಡ, ಸಿದ್ದರಾಮಯ್ಯ ಮತ್ತೆ ಬಿಎಸ್ವೈ, ಇಬ್ರು ನಾಯಕರು ಕೂಡ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಪ್ರಬಲ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸೋದಕ್ಕೆ ಬಹಳಷ್ಟು ಒಂದು ಹಿಂದೇಟ್ ಆಗ್ತಾ ಇರತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ವಿದ್ಯಾ. ಓಕೆ, ಥ್ಯಾಂಕ್ ಯು ಆನಂದ್ ತಮ್ಮೆಲ್ಲ ಡೀಟೇಲ್ಸ್ಗೆ.